ಮಳೆ ಬಿದ್ದ ನೆಲದಲ್ಲಿ ಬೀಜ ಬಿತ್ತುವೆ ನಗುತ. ಮಳೆ ಬಿದ್ದ ನೆಲದಲ್ಲಿ ಬೀಜ ಬಿತ್ತುವೆ ನಗುತ. ಸಸಿ ಎಷ್ಟೋ ಫಲವೆಷ್ಟೋ ನಿನಗಿದೆಯೇ ಲೆಕ್ಕ. ಸಸಿ ಎಷ್ಟೋ ಫಲವೆಷ್ಟೋ ನಿನಗಿದೆಯೇ ಲೆಕ್ಕ. ಉತ್ತು ಬಿತ್ತುವ ಜೊತೆಗೆ ಕಾಪಾಡು ಜೋಪಾನ. ಉತ್ತು ಬಿತ್ತುವ ಜೊತೆಗೆ ಕಾಪಾಡು ಜೋಪಾನ. ಮಿಕ್ಕದ್ದು ಅವನಿಷ್ಟ ಮುದ್ದು ರಾಮ. ಮಿಕ್ಕದ್ದು ಅವನಿಷ್ಟ ಮುದ್ದು ರಾಮ. ಮಳೆ ಬಿದ್ದ ನೆಲದಲ್ಲಿ ಬೀಜ ಬಿತ್ತುವೆ ನಗುತ. ನಿಜ, ಮಳೆ ಬಂದಾಗ ಮಾತ್ರ ನಾವು ವ್ಯವಸಾಯ ಮಾಡುತ್ತಾ ನೆಲದಲ್ಲಿ ಬೀಜವನ್ನು ಬಿತ್ತುತ್ತೇವೆ. ಆದರೆ ಅದರ ಫಸಲಿನ ಫಲಿತಾಂಶ ನಮಗೆ ನಿಖರವಾಗಿ ಗೊತ್ತಿದೆಯೇ? ಇಲ್ಲ. ಸಸಿ ಎಷ್ಟೋ ಫಲವೆಷ್ಟೋ ನಮಗೇನಾದರೂ ಲೆಕ್ಕಾಚಾರ ಗೊತ್ತಾ? ಇಲ್ಲವೇ ಇಲ್ಲ. ಆದರೆ ಉತ್ತೋದೋ ಬಿತ್ತೋದೋ ಜೊತೆಗೆ ಕಾಪಾಡೋದೋ ಇದೆಲ್ಲ ಮಾಡಬೇಕಾದದ್ದು ಜೋಪಾನ ಯಾರ್ದು ಅಂದರೆ ನಮ್ಮದೇ. ನಾವು ಜೋಪಾನ ಮಾಡಬೇಕಾದ್ರೆ ಆ ಜೋಪಾನ ಮಾಡಬೇಕು ಅಂತಕ್ಕಂತಹ ಸೋಪಾನದ ಎತ್ತರಕ್ಕೆ ನಮ್ಮ ಬುದ್ಧಿ ಬೆಳೆಯಲೇಬೇಕು. ದೊರೆತದ್ದು ಹಸಾದವೆಂದುಣು ಅನ್ನುವ ಪದ ಪದೇ ಪದೇ ನಾವು ಕೇಳಿದ್ದೇವೆ. ಮಿಕ್ಕದ್ದು ಅವನಿಷ್ಟ. ಏನು ಫಸಲು ಬರುತ್ತೋ ಅದು ಭಗವಂತ ಅನುಗ್ರಹಿಸಿದ್ದು ಅಂತ. ಆದರೆ ನಾವು ಮಾಡುವ ಕಾಯಕವನ್ನು ನಾವು ಮಾಡಲೇಬೇಕು. ಹಾಗಾಗಿ ಹಳ್ಳಿಯ ಜನ ಎಷ್ಟು ಚೆನ್ನಾಗಿ ಅವರು ದೃಢತೆಯಿಂದ ಹೇಳ್ತಾರೆ ಅಂತ ಹೇಳಿದರೆ, ಯವ್ವ ಹೆಂಗೈತೆ ನಿನ್ನ ಬದುಕು ಅಂದರೆ ಆ ಯಪ್ಪಿಟ್ಟಂಗೆ ಸ್ವಾಮಿ, ಆ ಯಪ್ಪ ಏನು ಕೊಟ್ಟಾನೋ ಅದ್ರಾಗ ನಾವು ಉಣ್ಕೊಂಡಿರ್ಬೇಕು. ಈ ಒಂದು ವಾಕ್ಯ ನಮ್ಮೆಲ್ಲರಿಗೂ ನೆನಪಾಗಿಬಿಟ್ರೆ ನಮ್ಮ ಬದುಕು ಯಾವತ್ತೂ ಕೂಡ ಹಸನಾಗಿಯೇ ಇರುತ್ತೆ, ಹಸಿರಾಗಿಯೇ ಇರುತ್ತೆ, ಉಸಿರು ಸಾರ್ಥಕವಾಗುತ್ತೆ. ನಮಸ್ಕಾರ.